ಮದುವೆ ಆಗಿ ಎರಡೇ ದಿನಕ್ಕೆ ಅಣ್ಣ ಬದಲಾಗ್ಬಿಟ್ಟ ಹೀಗಂತ ಹೇಳಿದ್ರು ಬಿಗ್ ಬಾಸ್ ನ ದೀಪಿಕಾ ದಾಸ್. ಬಿಗ್ ಬಾಸ್ ಮನೆಯಲ್ಲಿ ಮನರಂಜನೆಯ ಜೊತೆಗೆ ಹೊಸ ಬಗೆಯ ಟಾಸ್ಕ್ ಗಳ ಮೂಲಕ ಗಮನ ಸೆಳೀತಾ ಇದೆ. ಕಿರುತೆರೆ ಹಾಗೂ ಹಿರಿತೆರೆ ಸ್ಟಾರ್ಗಳು ಒಟ್ಟಾಗಿರುವ ಈ ಶೋನಲ್ಲಿ ಕಲಾವಿದರ ತೆರೆ ಹಿಂದಿನ ಕತೆಗಳು ಅಭಿಮಾನಿಗಳಿಗೆ ತಿಳಿಯುವುದಿಲ್ಲ. ಇದೀಗ ತಮ್ಮ ಜೀವನದ ನೋವಿನ ಕಥೆಯನ್ನ ಹೇಳುವುದಕ್ಕೆ ಬಿಗ್ ಬಾಸ್ ಹೇಳ್ತಾರೆ. ಅದರಂತೆ ದೀಪಿಕಾ ದಾಸ್ ತಮ್ಮ ಜೀವನದ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ದೀಪಿಕಾ ದಾಸ್ ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಬಂದಿದ್ದಾರೆ. ತಮ್ಮ ಭಿನ್ನ ಶೈಲಿಯಲ್ಲಿ ಆಡೋ ಮೂಲಕ ನಟಿ ಗಮನ ಸೆಳೆದಿದ್ದಾರೆ. ಈಗ ದೀಪಿಕಾ ದಾಸ್ ಅಣ್ಣ ಮಾಡಿರುವ ತಪ್ಪಿನ ಬಗ್ಗೆ ಮೌನ ಮುರಿದಿದ್ದಾರೆ. ನಾನು ತುಂಬಾ ಪ್ರೀತಿಸುವ ನನ್ನ ತಂದೆ ಲಿವರ್ ಜಾಂಡಿಸ್ ನಿಂದ ತೀರು ಹೋಗ್ಬಿಡ್ತಾರೆ, ಆಗ ನಮ್ಮ ಕುಟುಂಬ ಕುಕ್ಕಿ ಹೋಗುತ್ತೆ. ಇದರ ನಡುವೆ ನಮ್ಮ ತಂದೆ ಸತ್ತು ಹೋದ ಒಂದು ವರ್ಷದ ಒಳಗೆ ಮನೆಯಲ್ಲಿ ಶುಭ ಕಾರ್ಯ ನಡಿಬೇಕು ಅಂತ ದೊಡ್ಡವರೆಲ್ಲ ಹೇಳ್ತಾರೆ, ಆಗ ಯಾರ್ದಾದ್ರೂ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ಚಿಕ್ಕವಳಾದ ಕಾರಣ ಮದುವೆ ಬೇಡ ಅಂತ ಹೇಳ್ತೀನಿ. ಈ ಕಾರಣಕ್ಕೋಸ್ಕರ ಅಣ್ಣನಿಗೆ ಮದುವೆ ಮಾಡೋದಕ್ಕೆ ಮುಂದಾಗ್ತಾರೆ. ಮದುವೆಯನ್ನ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಇನ್ಫ್ಯಾಕ್ಟ್ ನಮ್ಮ ಹತ್ರ ದುಡ್ಡಿರ್ಲಿಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ಮನೆಯಲ್ಲಿದ್ದ ದುಡ್ಡು ಬೇರೆ ಕಡೆಯಿಂದ ಸಾಲ ತಂದು ಮದುವೆ ಮಾಡ್ತೀವಿ ಅಂತ ಕೂಡ ಆ ದಿನಗಳನ್ನ ನೆನಪು ಮಾಡ್ಕೊಂಡಿದ್ದಾರೆ. ಮದುವೆ ಆಗಿ ಎರಡೇ ದಿನಕ್ಕೆ ನಮ್ಮ ಅಣ್ಣ ಬದಲಾಗ್ಬಿಟ್ಟ, ನಮ್ಮ ಅತ್ತಿಗೆ ಮುಂದೆಯೇ ತಟ್ಟೆಯನ್ನ ಬಿಸಾಕ್ಬಿಟ್ಟ, ಅವರ ಮುಂದೆ ನಮ್ಮನ್ನ ಬಿಟ್ಕೊಟ್ಬಿಟ್ಟ ಅಂತೆಲ್ಲ ಅಣ್ಣನ ಬಗ್ಗೆ ಇದ್ದಂತಹ ಅಸಮಾಧಾನವನ್ನ ತಿಳಿಸಿದ್ದಾರೆ ದೀಪಿಕಾ ದಾಸ್. ಇಷ್ಟು ಮಾತ್ರ ಅಲ್ಲ, ಜಸ್ಟ್ ಮದುವೆ ಆದ ಎರಡು ದಿನಕ್ಕೆ ಮನೆಯನ್ನ ಕೂಡ ಬಿಟ್ಟು ಹೊರಟು ಹೋದ ಅಂತ ಕೂಡ ಬೇಜಾರು ಮಾಡ್ಕೊಂಡಿದ್ದಾರೆ. ಈ ಟೈಮ್ನಲ್ಲಿ ನಮಗೆ ತುಂಬ ಕಷ್ಟ ಆಯಿತು. ಅಪ್ಪ ಇಲ್ಲ, ಅಣ್ಣ ಮನೆ ಬಿಟ್ಟು ಹೋದ, ಅದೇ ವೇಳೆಯಲ್ಲಿ ನಮ್ಮ ನಾಯಿ ಮರಿ ಕೂಡ ತೀರ್ ಹೋಯ್ತು, ಸಂಬಂಧಿಕರೆಲ್ಲ ದೂರ ಆದರು, ಈ ನೋವು ಯಾರಿಗೂ ಬರಬಾರ್ದು ಅಂತ ಭಾವುಕರಾಗಿದ್ದಾರೆ. ಅದೇ ವೇಳೆ ನನಗೆ ನಾಗಿನಿ ಧಾರಾವಾಹಿ ಸಿಕ್ತು ಅಂತ ಕೂಡ ತಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಕೂಡ ಹಂಚಿಕೊಂಡಿದ್ದಾರೆ. ನಂತರ ಬಿಗ್ ಬಾಸ್ ಈಗ ಮತ್ತೆ ವಾಪಸ್ ಬಿಗ್ ಬಾಸ್ಗೆ ಬಂದಿದ್ದೀನಿ, ಇದು ಖುಷಿಯಾಗಿದೆ. ಇನ್ಫ್ಯಾಕ್ಟ್ ನಮ್ಮ ಅಣ್ಣ ಕೂಡ ವಾಪಸ್ ಬಂದಿದ್ದಾನೆ, ಎಲ್ಲ ಫ್ಯಾಮಿಲಿ ಎಲ್ಲ ಖುಷಿಯಾಗಿದೆ ಅಂತ ತಮ್ಮ ಜೀವನದ ಕಷ್ಟದ ದಿನಗಳನ್ನು ಹಂಚಿಕೊಂಡಿದ್ದಾರೆ ದೀಪಿಕಾ ದಾಸ್. ಆದರೂ ಈ ದಿನಗಳನ್ನು ನನ್ನಿಂದ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮೂಲಕ ತಮ್ಮ ಅಭಿಮಾನಿಗಳಲ್ಲಿ ತಮ್ಮ ಜೀವನದಲ್ಲಿ ಕಾಡ್ತಾ ಇದ್ದಂತಹ ನೋವನ್ನು ಹಂಚಿಕೊಂಡಿದ್ದಾರೆ. ಇದನ್ನು ಕೇಳದಂತಹ ನೆಟ್ಟಿಗರು ಹೇಳ್ತಾ ಇರೋದು ಒಂದೇ, ಅಣ್ಣ ಯಾವತ್ತೂ ಬದಲಾಗಲ್ಲ, ಅವರ ಪತ್ನಿಯರು ಅವ್ರನ್ನ ಬದಲಾಯಿಸ್ತಾರೆ. ಅಣ್ಣ ತಮ್ಮ ಅಕ್ಕ ತಂಗಿ ಸಂಬಂಧ ಏನಿದ್ರು ಮದುವೆ ಆಗೋ ತನಕ ಮಾತ್ರ. ತಮ್ಮಂದರಿಗೆ ಮದುವೆ ಆದ ಮೇಲೆ ಅವರು ಅವರ ಪತ್ನಿಯರ ಸ್ವತ್ತಾಗ್ತಾರೆ. ಅವರನ್ನ ಮರೆತು ಬಿಡೋದೇ ಒಳ್ಳೇದಾಗಿತ್ತು, ಅವರು ಮೊದಲಿನ ಥರ ಇರಲ್ಲ, ಬದಲಾಗಿರ್ತಾರೆ ಅಂತ ನೆಟ್ಟಿಗರು ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಇಷ್ಟೆಲ್ಲ ನೋವು ಪಟ್ಟಿರುವಂತಹ ನೀವು ಕೂಡ ಯಾಕೆ ಮದುವೆ ಆಗಬಾರ್ದು ಅನ್ನೋ ಪ್ರಶ್ನೆಯನ್ನು ಕೂಡ ವೀಕ್ಷಕರು ಕೇಳ್ತಾ ಇದ್ದಾರೆ. ಎನಿವೇಸ್, ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಇಂಟ್ರೆಸ್ಟಿಂಗ್ ಆಗಿ ಸಾಕ್ತಾ ಇದೆ. ಇನ್ನೇನು ಆಟ ಮುಗಿಯೋದಕ್ಕೆ ಕೆಲವು ದಿನಗಳು ಬಾಕಿ ಇರಬೇಕಾದ್ರೆ ಸ್ಪರ್ಧಿಗಳು ವೀಕ್ಷಕರನ್ನ ಸೆಳೆಯೋದಕ್ಕೆ ಏನೇನೆಲ್ಲ ಪ್ರಯತ್ನಗಳಾಗುತ್ತೋ ಅದೆಲ್ಲವನ್ನ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ.